ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಷ್ಮಾ. ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆ ಮುಂಗಾರಿನ ಸ್ಪರ್ಶದಿಂದ ಜೀವ ಕಳೆ ಪಡೆದುಕೊಂಡಿರುವ ಹಸಿರಸಿರಿ ಇವುಗಳ ನಡುವೆ ಭೋರ್ಗರೆಯುತ್ತಿರುವ ಜಲಪಾತಗಳು ಈ ದೃಶ್ಯ ವೈಭವವನ್ನು ಕಣ್ತುಂಬಿಕೊಳ್ಳಲೆಂದೇ ಕಾಯುತ್ತಿದ್ದ ಪ್ರವಾಸಿಗರಿಗೆ ಸ್ವರ್ಗವೇ ಧರೆಗಿಳಿದ ಅನುಭವ. ಇದೇ ಈ ಹೊತ್ತಿನ ವಿಶೇಷ ಜಲಧಾರೆಗಳ ವೈಭವ. ಮಳೆಗಾಲ ಆರಂಭ ಆಗ್ತಾ ಇದ್ದಂತೆ ಹಸಿರ ಹಾಸಿಗೆಯ ಮೇಲೆ ಕ್ಷೀರಧಾರೆಗಳಂತೆ ಜಲಪಾತಗಳ ಭೋರ್ಗರೆತ ಶುರುವಾಗುತ್ತೆ. ಇದರ ಜೊತೆಗೆ ಮಂಜಿನ ನಡುವೆ ಆಗೊಮ್ಮೆ ಈಗೊಮ್ಮೆ ಕಾಣಿಸುವ ಹಸಿರ ಸಿರಿಯಿಂದ ವಸುಂಧರೆಯ ಸೊಬಗು ಇಮ್ಮಡಿಗೊಂಡು ನೋಡುಗರ ಕಣ್ಮನರಳುತ್ತೆ. ಸದ್ಯ ರಾಜ್ಯಾದ್ಯಂತ ಮುಂಗಾರಿನ ಆರ್ಭಟ ಜೋರಾಗಿರುವುದರಿಂದ ನದಿ ಹೊಳೆ ಜಲಪಾತಗಳು ಮೈದುಂಬಿ ಹರಿಯುತ್ತಿವೆ. ರಾಜ್ಯದ ವಿವಿಧ ಭಾಗಗಳಲ್ಲಿ ತಮ್ಮದೇ ಆದ ಶೈಲಿಯಲ್ಲಿ ಪ್ರವಾಸಿಗರನ್ನು ಆಕರ್ಷಿಸುತ್ತಿರುವ ಈ ಜಲಧಾರೆಗಳ ಸೊಬಗನ ನೋಡ್ಕೊಂಡು ಬರೋಣ, ಬನ್ನಿ. ಸುತ್ತಲೂ ಹಸಿರನ್ನೇ ಹೊತ್ತು ನಿಂತ ಸೌಂದರ್ಯ ಸಿರಿ, ಅವುಗಳ ನಡುವೆ ವೈಯಾರಪಾಗಿ ಹರಿದು ಬರುವ ಕ್ಷೀರಧಾರೆ, ಸ್ವರ್ಗದ ವಾಸ ಕೊಡುವ ತಂಗಾಳಿ, ಆ ಸುಂದರ ಅನುಭವಕ್ಕೆ ಮೈಮರೆತು ನಿಂತ ಪ್ರವಾಸಿಗರು. ಜುಲೈ ತಿಂಗಳು ಬಂತೆಂದ್ರೆ ಸಾಕು, ಪಶ್ಚಿಮ ಘಟ್ಟದಿಂದ ಜಲಪಾತಗಳ ಬೋರ್ಗರೆತ ಆರಂಭವಾಗುತ್ತೆ. ಶಿವಮೊಗ್ಗ, ಕೊಡಗು, ಬೆಳಗಾವಿ, ಉತ್ತರ ಕನ್ನಡ, ಚಿಕ್ಕಮಗಳೂರು ಜಿಲ್ಲೆಗಳು ಪ್ರವಾಸಿಗರ ಫೇವರೆಟ್ ಲಿಸ್ಟ್ ನಲ್ಲಿ ಸೇರುತ್ತವೆ. ಮಲೆನಾಡಿನ ಸೌಂದರ್ಯವನ್ನು ಉಣಬಡಿಸುವ ಈ ಜಿಲ್ಲೆಗಳ ಪ್ರಮುಖ ಆಕರ್ಷಣೆಯೇ ಜಲಪಾತಗಳು. ಈ ಬಾರಿಯೂ ಈ ಜಿಲ್ಲೆಗಳಲ್ಲಿ ಉತ್ತಮ ಮಳೆಯಾಗುತ್ತಿದೆ. ಇದರಿಂದ ಮಲೆನಾಡು ಪಶ್ಚಿಮ ಘಟ್ಟ ಭಾಗದಲ್ಲಿನ ಜಲಧಾರೆಗಳ ಅಪ್ಪರ ಎಂಥವರನ್ನು ಮೂಕ ವಿಸ್ಮಿತರನ್ನಾಗಿಸುತ್ತಿದೆ. ದಟ್ಟ ಮಂಜಿನ ನಡುವೆ ಬೋರ್ಗರಿಯುತ್ತಿದೆ ಜೋಗ ಜಲಪಾತ. ಶಿವಮೊಗ್ಗ ಜಿಲ್ಲೆ ಅಂದ್ರೆ ತಟ್ಟನೆ ನೆನಪಾಗೋದು ವಿಶ್ವವಿಖ್ಯಾತ ಜೋಗ ಜಲಪಾತ. ದೇಶದ ಎರಡನೇ ಅತಿ ದೊಡ್ಡ ಜಲಪಾತ ಎಂಬ ಖ್ಯಾತಿಯ ಜೋಗ ಜಲಪಾತವಂತೂ ದೃಶ್ಯ ಕಾವ್ಯವೇ ಸರಿ. ರಾಜನ ಗಾಂಭೀರ್ಯತೆ, ರಾಣಿಯ ತಳುಕು, ರೋರರ್ನ ಆರ್ಭಟ, ರಾಕೆಟ್ರ ವೇಗ ಸ್ವರ್ಗದ ಅನುಭೂತಿಗೆ ಸಾಟಿ. ಜೋಗಕ್ಕೆ ಭೇಟಿ ನೀಡಬೇಕೆಂದ್ರೆ ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ಬಸ್ ಸೌಕರ್ಯವಿದೆ. ಹತ್ತಿರದ ರೈಲು ನಿಲ್ದಾಣ ಸಾಗರ ಇಲ್ಲಿಂದ ಸುಮಾರು 30 ಕಿಲೋಮೀಟರ್ ದೂರದಲ್ಲಿದೆ. ಮಡಿಕೇರಿಯಲ್ಲಿ ಪ್ರವಾಸಿಗರನ್ನು ಆಕರ್ಷಿಸುತ್ತಿದೆ ಅಬ್ಬೆ ಫಾಲ್ಸ್. ಕೊಡಗು ಜಿಲ್ಲೆ ಅಬ್ಬೆ ಜಲಪಾತವಂತೂ ಕಾವೇರಿ ನದಿಯ ಸೊಗಡನ್ನು ಹೆಚ್ಚಿಸಿದೆ. ಸುಮಾರು 70 ಅಡಿ ಎತ್ತರದಿಂದ ಧುಮುಕುವ ಈ ಜಲಧಾರೆಯ ವೀಕ್ಷಣೆಗೆ ಮಳೆಗಾಲದಲ್ಲಿ ಪ್ರವಾಸಿಗರ ದಂಡೆ ಹರಿದು ಬರುತ್ತದೆ. ಈ ಜಲಪಾತ ಮಂಜಿನ ನಗರಿ ಮಡಿಕೇರಿಯಿಂದ ಸುಮಾರು 6 ಕಿಲೋಮೀಟರ್ ದೂರದಲ್ಲಿದೆ. ವಾಹನ ನಿಲ್ಲಿಸುವ ಸ್ಥಳದಿಂದ ಕಾಫಿ ತೋಟದ ನಡುವೆ ಸ್ವಲ್ಪ ದೂರ ಕಾಲ್ನಡಿಕೆಯಲ್ಲಿ ಕ್ರಮಿಸಿದರೆ ನಿಸರ್ಗದ ಈ ಅದ್ಭುತ ಸೃಷ್ಟಿ ಕಣ್ಣೆದುರು ಬರುತ್ತದೆ. ಇನ್ನು ಸೋಮವಾರಪೇಟೆ ತಾಲೂಕಿನ ಮಲ್ಲಳ್ಳಿ ಜಲಪಾತ ಕೂಡ ತಾನೇನು ಕಡಿಮೆ ಇಲ್ಲ ಎಂಬಂತೆ ಪ್ರವಾಸಿಗರನ್ನು ಆಕರ್ಷಿಸುತ್ತಿದೆ. ಆದ್ರೆ ಈ ಜಲಪಾತ ಮಳೆಗಾಲದಲ್ಲಿ ತುಸು ಅಪಾಯಕಾರಿ ಆಗಿರೋದ್ರಿಂದ ಪ್ರವಾಸಿಗರಿಗೆ ನಿರ್ಬಂಧ ಇರೋ ಸಾಧ್ಯತೆ ಕೂಡ ಹೆಚ್ಚು. ಬರಚುಕ್ಕಿಯ ವೀಕ್ಷಣೆಗೆ ಸೇರಿದೆ ಜನಸಾಗರ. ಚಾಮರಾಜನಗರ ಜಿಲ್ಲೆ ಕೊಳ್ಳಿಗಾಲ್ ತಾಲೂಕಿನ ಶಿವನ ಸಮುದ್ರದ ಬರಚುಕ್ಕಿ ಜಲಪಾತಕ್ಕೆ ಜೀವ ಕಳೆ ಬಂದಿದ್ದು ನೋಡುಗರ ಕಣ್ಣಿಗೆ ಹಬ್ಬವನ್ನುಂಟು ಮಾಡುತ್ತಿದೆ. ಕಾವೇರಿಯು ಗಗನಚುಕ್ಕಿ ಬರಚುಕ್ಕಿಯಾಗಿ ದುಮ್ಮಿಕ್ಕುವ ದೃಶ್ಯ ವೈಭವ ನೋಡುಗರನ್ನ ಮಂತ್ರಮುಗ್ಧರನ್ನಾಗಿಸುತ್ತಿದೆ. ನೋಡಿದ್ರಲ್ಲ ವೀಕ್ಷಕರೇ ಜಲಧಾರೆಗಳ ಸೌಂದರ್ಯ ಸೊಬಗನ. ಈ ಸೌಂದರ್ಯ ಸೊಬಗಿನ ಇನ್ನೂ ಹಲವು ತಾಣಗಳನ್ನ ನಾವು ನಿಮ್ಗೆ ತೋರಿಸ್ತೀವಿ ಚಿಕ್ಕದೊಂದು ಬ್ರೇಕ್ನ ನಂತರ. ಏನ್ ಯೋಚನೆ ಮಾಡತ್ತೀಯ? ಏನಿಲ್ಲ, ಪಿ ಯು ಸಿ ಮುಗಿತಲ್ಲ, ಮುಂದೆ ಏನ್ ಮಾಡ್ಬೇಕಂತ ಗೊತ್ತಾಗೋಲಾಗೈತಿ. ಅಯ್ಯ ನಿನ್ನ ಅದಕ್ಕೆ ಕಷ್ಟ ಯೋಚನೆ ಮಾಡತ್ತಿ? ಮಹಿಳಾ ವಿವಿ ಒಳಗ NEP ಅಡಿ ಎಲ್ಲಾ ಡಿಗ್ರಿ ಕೋರ್ಸ್ ನು ಶುರು ಮಾಡ್ಯಾರ ಅಂತ ನೋಡ. ಹೌದಾ? ಹ್ಮ್, ಹೆಚ್ಚಿನ ಮಾಹಿತಿ ಏನಾರ ಬೇಕಂದ್ರ ಈ ನಂಬರ್ ಫೋನ್ ಮಾಡ. 9448862642. ಸರಿ ಅಕ್ಕ. ಪ್ರಿಯ
ವಿದ್ಯಾರ್ಥಿನಿಯರೇ, ಪಿಯುಸಿ ಪಾಸ್ ಆಗಿದ್ದೀರಾ, ಮುಂದೇನು ಎಂಬ ಚಿಂತೆನ ಇದು ನಿಮಗಿಲ್ಲಿದೆ ಸುವರ್ಣಾವಕಾಶ. ಮಹಿಳಾ ವಿಶ್ವವಿದ್ಯಾನಿಲಯ ಎನ್ಇಪಿ ಅಡಿ ಬಿಎ, ಬಿಕಾಂ, ಬಿಎಸ್ಸಿ ಮತ್ತು ಬಿಸಿಎ ಪದವಿ ಕೋರ್ಸ್ಗಳಿಗೆ ಪ್ರವೇಶ ಆರಂಭಿಸಿದೆ. ಹೆಚ್ಚಿನ ಮಾಹಿತಿಗಾಗಿ ವಿಶ್ವವಿದ್ಯಾನಿಲಯಕ್ಕೆ ಇಲ್ಲವೇ www.ksw.ac.in ಗೆ ಭೇಟಿ ನೀಡಿ. ಜಲಧಾರೆಗಳ ವೈಭವ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯನ್ನು ಜಲಪಾತಗಳ ತವರೂರು ಎಂದರೆ ತಪ್ಪಾಗಲಿಕ್ಕಿಲ್ಲ. ರಾಜ್ಯದಲ್ಲಿಯೇ ಅತಿ ಹೆಚ್ಚು ಅರಣ್ಯ ಭಾಗವನ್ನು ಹೊಂದಿರುವ ಈ ಜಿಲ್ಲೆಯಲ್ಲಿ ಹಲವಾರು ಜಲಪಾತಗಳಿವೆ. ಕಳೆದ ಕೆಲ ದಿನಗಳಿಂದ ಈ ಭಾಗದಲ್ಲಿ ವರುಣ ಆರ್ಭಟ ಜೋರಾಗಿದ್ದು ಜಲಪಾತಗಳು ಜೀವಕಳೆಯನ್ನು ಪಡೆದಿವೆ. ದಟ್ಟ ಅರಣ್ಯಗಳಿಂದ ಆವರಿಸಿರುವ ಜಿಲ್ಲೆ ಉತ್ತರ ಕನ್ನಡ. ಸಹ್ಯಾದ್ರಿಯ ಹಸಿರಿನ ಸಿರಿಯ ನಡುವೆ ಸೃಷ್ಟಿಯಾಗಿರುವ ಇಲ್ಲಿನ ನೈಸರ್ಗಿಕ ಜಲಧಾರೆಗಳು ಪ್ರಕೃತಿ ಪ್ರಿಯರನ್ನು ಕೈಬೀಸಿ ಕರೆಯುತ್ತಿದೆ. ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ದಟ್ಟ ಕಾನನದ ನಡುವೆ ಹರಿಯುವ ಉಂಚಳ್ಳಿ ಜಲಪಾತದ ಬೋರ್ಕರೆತ ಬಿರುಸಾಗಿದೆ. ಸುಮಾರು 116 ಮೀಟರ್ ಎತ್ತರದಿಂದ ಧುಮುಕುವ ಅಗನಾಸಿನಿ ನದಿ ಪ್ರೇಕ್ಷಕರಿಗೆ ರೋಮಾಂಚನ ಉಂಟು ಮಾಡುತ್ತಿದೆ. ಇದರ ಜೊತೆಗೆ ಯಲ್ಲಾಪುರದ ಸಾತುಡಿ ಜಲಪಾತ, ಮಾಗೋಡ ಜಲಪಾತ, ಯಾಣದ ಬಳಿ ಇರುವ ವಿಭೂತಿ ಜಲಪಾತ, ದಾರಿಯುದ್ದಕ್ಕೂ ಕಾಣ ಸಿಗುವ ಮಳೆಗಾಲದಲ್ಲಿ ಸೃಷ್ಟಿಯಾಗುವ ಸಣ್ಣ ಪುಟ್ಟ ಜರಿಗಳು ಉತ್ತರ ಕನ್ನಡ ಜಿಲ್ಲೆ ಪ್ರವಾಸೋದ್ಯಮಕ್ಕೆ ಬೂಸ್ಟ್ ನೀಡುತ್ತಿವೆ. ಕುಂದಾನಗರಿ ಬೆಳಗಾವಿಯಲ್ಲಿ ಸದ್ದು ಮಾಡುತ್ತಿದೆ ಗೋಕಾಕ್ ಫಾಲ್ಸ್. ಮಳೆಗಾಲದಲ್ಲಿ ಕುಂದಾನಗರಿ ಬೆಳಗಾವಿ ಯಾವ ಮಲೆನಾಡಿಗಿಂತಲೂ ಕಡಿಮೆ ಇಲ್ಲ ಎಂಬಂತೆ ಪ್ರವಾಸಿಗರನ್ನು ತನ್ನತ್ತ ಸೆಳೆಯುತ್ತಿದೆ. ಭಾರತದ ನಯಾಗರ್ ಎಂದೇ ಖ್ಯಾತಿ ಪಡೆದ ಇಲ್ಲಿನ ಗೋಕಾಕ್ ಜಲಪಾತದ ಅಂದವಂತೂ ಪದಗಳಿಗೆ ನಿಲುಕದ್ದು. ಎತ್ತರದಿಂದ ದುಮ್ಮಿಕ್ಕುವ ಘಟಪ್ರಭೆ, ನದಿಗೆ ಅಡ್ಡಲಾಗಿ ಇರುವ ತೂಕು ಸೇತುವೆ, ಹಸಿರ ಹಾಸಿಗೆ ಮಧ್ಯೆ ಹರಿದು ಬರುವ ನೀರಿನ ಬೋರ್ಕರೆತ ಸ್ವರ್ಗವನ್ನೇ ನಾಚಿಸುವಂತಹ ದೃಶ್ಯವನ್ನು ಸೃಷ್ಟಿಸಿದೆ. ಗೋಕಾಕ್ ಜಲಪಾತದಿಂದ ಸುಮಾರು 18 ಕಿಲೋಮೀಟರ್ ದೂರದಲ್ಲಿರುವ ಗೊಡಚಿನ ಮಲ್ಕಿ ಜಲಪಾತವಂತೂ ಇನ್ನೊಂದು ಹಬ್ಬ. ಮೆಟ್ಟಿಲುಗಳ ಮೇಲೆ ಇಳಿಬಿಟ್ಟ ಬಿಳಿ ಸೇರೆಯಂತೆ ಕಾಣಿಸುವ ಮಾರ್ಕಂಡೆಯ ನಯನ ಮನೋಹರಕ್ಕೆ ಫಿದಾ ಆಗದವರೇ ಇಲ್ಲ. ಇವಿಷ್ಟೇ ಅಲ್ಲದೆ ಗೋವಾ ಕರ್ನಾಟಕ ಬಾರ್ಡರ್ಗೆ ಇರುವ ಅಂಬೋಲಿ, ಖಾನಾಪುರದ ವಜ್ರಧಾರ, ಉತ್ತರ ಕನ್ನಡದ ಪಪ್ಪಲ್ವಾಡಿ, ಚಾರ್ಮಡಿ ಘಾಟಿಯಲ್ಲಿ ಮಳೆಗಾಲದಲ್ಲಿ ಸೃಷ್ಟಿಯಾಗಿರುವ ಜಲಧಾರೆಗಳನ್ನು ವೀಕ್ಷಿಸಲು ಪ್ರವಾಸಿಗರ ದಂಡು ಹರಿದು ಬರುತ್ತಿದೆ. ಇಂಥ ಧಾರಾಕಾರ ಮಳೆಯಲ್ಲಿಯೂ ಜನ ಜಲಪಾತಗಳ ವೀಕ್ಷಣೆಗೆ ಮುಗಿಬಿದ್ದು ಸೆಲ್ಫಿ ತೆಗೆದು ಸಂಭ್ರಮಿಸುತ್ತಿದ್ದಾರೆ. ಈ ಜಲಪಾತಗಳು ನೋಡಲು ಸುಂದರವಾಗಿದ್ದರೂ ಅಷ್ಟೇ ಅಪಾಯಕಾರಿ ಕೂಡ. ಹತ್ತಿರದಿಂದ ಸೆಲ್ಫಿ ತೆಗೆಯಲು ಹೋಗಿ, ನೀರಿನೊಳಗೆ ಎಂಜಾಯ್ ಮಾಡಲು ಹೋಗಿ ಮೈಮರೆತರೆ ಅಪಾಯ ಮಾತ್ರ ಕಟ್ಟಿಟ್ಟ ಬುತ್ತಿ. ಇನ್ನು ವಾಟರ್ ಫಾಲ್ಸ್ಗೆ ಸಂಬಂಧಿಸಿದಂತೆ ಸ್ಥಳೀಯರಿಂದ ಮಾಹಿತಿ ಪಡೆದು ಮುನ್ನಡೆದರೆ ಉತ್ತಮ. ಜೊತೆಗೆ ನಿಯಮಗಳನ್ನು, ಮುನ್ನೆಚ್ಚರಿಕಾ ಕ್ರಮಗಳನ್ನು ಪಾಲಿಸುವುದು ಕೂಡ ಅಷ್ಟೇ ಮುಖ್ಯವಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಅಬ್ಬರದಲ್ಲಿ ಹಬ್ಬದಂತೆ ಬೋರ್ಗರೆಯುತ್ತಿರುವ ಈ ಜಲಧಾರೆಗಳು ವಸುಂಧರೆಯ ಸೊಬಗನ್ನು ಹೆಚ್ಚಿಸಿದ ಬಗೆಯನ್ನ. ಇದು ಈ ಹೊತ್ತಿನ ವಿಶೇಷ ಜಲಧಾರೆಗಳ ವೈಭವ. ಮತ್ತಷ್ಟು ವಿಶೇಷ ಸುದ್ದಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಕಾರ್ಯಕ್ರಮ ಇಷ್ಟ ಆದರೆ ಲೈಕ್ ಮಾಡಿ, ಸುದ್ದಿ ಮತ್ತು ಮನರಂಜನೆಗಾಗಿ ಸಬ್ಸ್ಕ್ರೈಬ್ ಮಾಡಿ ಅಕ್ಕ ಟಿವಿ.